संगीत मुंदा जीवन बायमकोल रमेश अकी स्वातृति मगू अन्नक बरंगी नोडप कल बल्ली नोड़े सुमदीन वैनि हिंग नाक मंद जीवन हंग हूड़ी स्वल्प सिटी कदलू माक बरंग मुंदकल तक वैनि अन्न बड़के बेड आकिन बेरे ये कटे ಆದ್ರ ಅಣ್ಣ ಕಳ್ಳಬಳ್ಳಗ ಸ್ವಾಗರತೆ ಮಗಳ ಅಂತ ಹೇಳಿ ಇಕ್ಕಿನ ಮದುವೆ ಮಾಡಿದ ನಿಮ್ಮನ್ನ ನಿನಗೆ ಅಂತ ಕೆಟ್ಟದಾಗ್ಲ ಅಂತ ಬಯಸನೇನಪ್ಪ ಹಿಂದಕ್ಕೈತೆ ಅಂತ ಹೇಳಿ ನಿಮ್ಮ ಅಣ್ಣಗರ ಹೆಂಗ ಗೊತ್ತಾಕತಿ ಗಂಡ ಏಂತಿ ಅಂದಬಳಿಕ ಜಗಳ ಬರುತ್ತೆ ಅದನ್ನ ನೀ ಮುಂದೆ ಹಾಕೊಂಡು ಹೋಗು ಏನು ವೈನಿ ನಾ ಕಲ್ತಿಲ್ಲ ತಿಂಗ್ ಮಾಡಕತ್ತಾಳೋ ನಕ್ಕಿ ನಾನೇ ಬೇಡ ಅಂತ ತಿಂಗ್ ಮಾಡಕತ್ತಾಳೋ ನನಗೆ ಒಂದು ತಿಳಿವಲ್ದು ಇಂತ ಗಂಡ ಸಿಗಬೇಕಂದ್ರೆ ನೀ ಬಾ ಪುಣ್ಯ ಮಾಡಿ ಬಂದಿ ಹೌದು ಹಿಂಗ ಕಾಡುದ ನಿನಗರ ಚಲೋ ಅನ್ಸುತ್ತಾರೆ ನನ್ನಂತಕಿ ಕಲ್ತಕಿಗೆ ಯಾವನರ ಜೋಡ್ ಮಾಡಿದ್ರ ಜೀವನ ಆಕವೇನ್ರಿ ಏನ್ ಕತ್ತಿ ಅವನ್ನ ಮನೆ ಹೆಂಗ್ ಇರಬೇಕು ಅನ್ನೋ ಬುದ್ಧಿನ ನೀ ಕಲ್ತಿಲ್ಲಲ್ಲ ನಿಮ್ಮ ಬೆಣ್ಣಿ ಸುಣ್ಣ ಎರಡು ಒಂದ ಅಂತ ತಿಳ್ಕೊಂಡಿರಿ ಕಲ್ತೋರ್ ಡಿಮ್ಯಾಂಡ್ ಬೇರೆ ನಿಮ್ಮ ಇದನ್ನ ಕಿಮ್ಮತ್ತ ಬೇರೆ ಸಾಲಿ ಕಲ್ತಿ ಅಂತ ನನಗೆ ಗೊತ್ತಿರಲಿಲ್ಲವ ಇಟ್ಟ ಸಾಲಿ ಕಲ್ತಿ ಅಂತ ಹೇಳಿ ಹೊಟ್ಟೆಗೆ ಏನ್ರ ಮರೆ ತಿಂತೇನ ಅಕ್ಕ ಹೊಟ್ಟೆಗೆ ಅನ್ನನ ಉಣಬೇಕು ಇಷ್ಟು ಸೊಕ್ಕಿಲೆ ಮಾತಾಡತ್ತಿ ಅಂದ್ಮೇಲೆ ನಿನ್ನ ನಿನ್ನ ಗಂಡನ ದೂರ ಮಾಡ್ಲಿಕ್ಕಂದ್ರ ನನ್ನ ಹೆಸರು ಸಂಗೀತನ ಅಲ್ಲ ಸಂಗೀತ ಮನಸಲ್ಲಿ ಏನು ವಿಚಾರ ಮಾಡಕತ್ತಿ ಅಂತ ನನಗೆ ಗೊತ್ತಿಲ್ಲ ಆದ್ರೆ ಮನಿ ಹಾಳ್ ಮಾಡೋ ವಿಚಾರ ಮಾತ್ರ ಮಾಡಕ ಹೋಗಬೇಡ ಯಾಕಂದ್ರೆ ಅದು ನಿನ್ನ ಜೀವನ ಐತಿ ನಿನ್ನ ಸಂಸಾರ ಐತಿ आर हडदी मुंदर हडदी हंग जीवन मंक बंद रमेश नम कई अदान ना हंग हेतीव हंग केतन आकना बातता हंग बाले मालकी बुति कट हूड़ी इंत गांड कुच मन कल बेली बीतर बेल स्वर मगल मदी मक्र हिंग तीर बुद्धि मंदिन मारी गुणगुण ऐन यार बुद्धि ಕಲ್ತಕ್ಕದಲ್ಲ ತಿಳ್ಕೊಂಡು ಮನಿ ಮುಂದೆ ಹಾಕೊಂಡು ಹೋಗ್ತಾಳಂದ್ರ ಆಕಿ ಕಲ್ತಿ ನಾನು ಗರು ಹಾಕಿ ನಾನು ತಮ್ಮಗೆ ಏನಾರ ಅನಾಕೋಕೆ ಚಂತನ ಹೊಲದಾಗ ದನ ದುಡ್ದಂಗೆ ದುಡಿಕೈತಿ ಯಾರಿಗೆ ಅನ್ನೋದು ಅನ್ಸುದ್ದು ಎಲ್ಲ ದೇವ್ರ ಮ್ಯಾ ಬಾರ ಹಾಕೊಂಡು ಎಲ್ಲ ಚಲೋ ಆಕೈತಿ ನಿಮ್ಗೇನ್ರ ಸಿಟ್ಟು ಬಂದಾಗ ನನಗೆ ಗೊತ್ತಾಟ ಅಂತಿರ್ತಿರಲ್ಲ ಆಕಿ ಹಂಗ ಬೈರಿ ಗಂಡ ಹಿಂತಿ ಬಾಳೆ ಅಂದ್ರ ಗಂಡ ತೇಳ್ದಂಗೆ ನಾವು ನಾವ ಚಂದಗ ಮುಂದೆ ಹಾಕೊಂಡು ಹೋಗ್ಬೇಕು ಈಗ ಇನ್ನೊಬ್ರು ಹೆಂಡ್ರಿಗೆ ಬೈದ್ರೆ ಯಾರು ಬಿಡ್ತಾರ ಆಕಿ ಸ್ವಾದರತಿ ಮಗಳಾಗಿರ್ಬೋದು ಆದ್ರೆ ನಮ್ಮ ರಮೇಶನ ಹೆಂಡತಿ ಅವರದು ಜೀವನ ಐತೆ ಹಂಗ ಬೈದೆಲ್ಲ ನಡೆದಿಲ್ಲ ನೀ ಏನು ಹೆಂಡತಿ ಆಕಿ ನಿಂದೆ ಏನೋ ಇದ್ರೆ ರಮೇಶನ ಮುಂದೆ ನನ್ನ ಮುಂದೆ ಅತ್ತೆ ತಗೋ ಎಲ್ಲ ಗೊತ್ತಾತ ಈಗ ಎಲ್ಲ ಹಳ ಹೋಗ ಗಂಡ ಹೊಟ್ಟೆಸಿ ಏನು ಅಡಿಗೆ ಮಾಡಿ ಅಂತ ಕೇಳಕ್ ಬಂದ್ರೆ ಹಾಳಾಗ ಹೋಗ ಅಂತ ಮಾತಾಡ್ತಿಲ್ಲ ಗಂಡಗ ಮಾತಾಡ ಮಾತ ಐದು ಬಾಯಾಗ ಹುಳ ಬಿದ್ದ ಸಾಯ್ತಿ ಅಣ್ಣ ಮುಂದೆ ಅಷ್ಟೇ ಅರಿದ ಮಳ್ಳೆಂಗ ಇರ್ತಾಳೆ ಆಕಿ ಮತ್ತೆ ನಮ್ಮ ನೋಡಾಣ ಭೂಷ ಅನ್ನಕ್ಕೆ ನೇಕಿ ಇವತ್ತು ಅನ್ಕೊಂತಾಳ ನಾಳೆ ಅನ್ಕೊಂತಾ ಅಂತ ಸುಮ್ಮಿದ್ರ ಬರ್ಬರ್ತ ಗಂಡನ ಕಾಲ ಕಸದಂಗ ನೋಡಕತ್ತಿಳ ಸ್ವಚ್ಛ ಮನಸಿನಿಂದ ಬಿಚ್ಚಾಯ್ತೀನಿ ನನಗೆ ಇವನ್ ಕೂಡ ಬಾಳೆ ಮಾಡಕ ಆಗಂಗಿಲ್ಲ ನೋಡು ನೀವು ನನ್ನ ಕಂಠಕ್ಕೆ ಮನಸನಾದ 108 ತರ ಕಲ್ಬೆರಕಿ ಇರ್ತತೆ ಅಂತ ಹಿರಿಯರ್ ಹೇಳ್ತಿದ್ರು ಆ ಮಾತು ಈ ಕರೆ ಆತ್ ನೋಡು ಗಂಡಂದ್ರೆ ಏನು ಕೊಳ್ಳಗಿನ ತಾಳ ಏನಂತ ಇಕ್ಕಿಗೆ ಇನ್ನು ಅರು ಆಗಿಲ್ಲಪ್ಪ ಅರು ಆಗಿಂದ ಇಕ್ಕಿ ಜೀವನ ಇಕ್ಕಿಗೆ ಗೊತ್ತಾಗತ್ತಪ್ಪ ಒಂದು ಮಳಿ ನಡೆಯಕ್ಕೆ ಬಂದ ಇಕ್ಕಿಗೆ ಎಷ್ಟು ಸೊಕ್ಕಿರಬೇಕು ಅಂದ ಬ್ಯಾಗ ಈಗ ತಾಳಿ ಕಟ್ಟಿದ ಗಂಡಸನ
ನನಗೆ ಅಷ್ಟು ಸಕ್ಕ ಇರಬಾರ್ದ. ಹೊತ್ತು ಬಂದಾಗ ನೋಡ್ತೀನಿ. ಒಬ್ಬೊಬ್ರಿಗೆ ಮನಿ ಕೂಡ ಸೈ ಎತ್ತಂಗಿಲ್ಲ, ಹರಿಗ್ಯಾಡ್ ತಿಂದಾಗನ ಸೈ ಎತ್ತ. ಒಬ್ಬೊಬ್ರಿಗೆ ತಮ್ಮ ಜೀವನ ತಮ್ಗ ಗೊತ್ತಿರಂಗಿಲ್ಲ, ಇನ್ನೊಬ್ರ ಜೀವನದಾಗ ಹುಳಿ ಹಿಂಡದ ಹೆಚ್ಚಿಗೆ. ಇಲ್ಲಿದ್ದೀಲಿ ನಿಮ್ಮ ಅಕ್ಕ ನೋಡು, ಮನ್ಯಾಗ ಏನೋ ತೆಗ್ದಿದ್ರು, ನಾವ್ ಹೇಳ್ಕತ್ತ ಫೈಲ ಮಾಡಿ ಮುಗಿಸಿರ್ತಾಳ. ನಿನಗೇನಾಗೈತವ ತೆಗ್ದ ಮಾಡಾಕ? ನಿನ್ನ ಚೈನಿಗೆ ನಿನಗ್ ಹೊತ್ತು ಸಿಗೋಲ್ದೇನೆ ಯಾರಿಗೂ ಹೊತ್ತ. ಹಿಂಗಾದ್ರೆ ನಮ್ಮ ತಮ್ಮನ ಜೀವನ ಹೆಂಗ್ ದಣಿ ಹತ್ತೈತಿ? ಪಟ್ಟಿ ಕೂಳಿಲ್ಲಾರ ಹೊರಗೆ ಉಪವಾಸ ದೇಡಕತ್ತ ನಾವ್. ನೀನು ತೆಗ್ದ ಮಾಡೋದ್ಬೇಡ, ಅವ್ ಕೂಳ್ ಮಾಡಿ ಹಾಕೋದಾಗಲ್ಲ. ಮತ್ತ ಮಾತಿಗೊಮ್ಮೆ ಮಾತಿಗೊಮ್ಮಿ ಇವ ನನ್ ಬೇಡತ್ತಂತಿ. ನಿನಗೇನು ಕಾಯ್ದೀನಿ ಯಾಕೆ? ನಾ ಆಕಿಗೆ ದೊಡ್ಡವ್ರ ಯಾರು ಸಣ್ಣವ್ರ ಯಾರು ಅಂತ ಹೇಳಿ ಒಂದು ಗೊತ್ತಾಗಿಲ್ಲ. ಹೆಂಗ್ ಬೇಕ ಹಂಗ ಮಾತಾಡ್ತಾಳ. ಏನ್ರ ಅಂದ್ರೆ ಜಗಳಕ್ ಮೂಳ. ಗಂಡ ಹೆಂಡತಿ ಮಾತಾಡ್ಕೊತ ಏನೋ ಮಾಡ್ಬೇಕಂತ ಕೂತಿರ್ಲ. ಸಂಗೀತ, ನಾವೇನು ಯಾರಿಗೆ ಅನ್ನೋರಲ್ಲ ಆಡೋರಲ್ಲ. ಯಾರ ನಮಗ್ ಬೈದ್ರ ನಾವ ಹೋಳಾಗಿ ಬರ್ತೀವಿ. ಜಗಳದಾರಿಯವ್ರ ಅಲ್ಲ ನಾವು. ತಿಳ್ಕೊದಿನ ನಮ್ಮಂತ ಮನಿ ನಮ್ಮಂತ ತಾಮ ಸಿಗ್ಬೇಕಾದ್ರ ಪುಣ್ಯ ಮಾಡಿ ಬಂದಿನಿ. ಇಂತ ಮನಿ ಸಿಗ್ಬೇಕಂದ್ರ ಪುಣ್ಯ ಮಾಡಿ. ನೀನ ಪಾಪದಾಗ ಬಿದ್ದ ಒದ್ದಾಡತ್ತಿನ ಇಲ್ಲಿ. ಏನ ಪಾಪದಾಗ ಬಿದ್ದು ಒದ್ದಾಡಕತ್ತೀಯ? ಗಂಡ ಶಾಪ ಹತ್ತಿ ಸತ್ತ ಹೋಗ್ತೀನಿ. ಸುಮ್ಕುದ್ರೀಗ ಪಾಪ ಶಾಪ ಯಾಕಿದೆಲ್ಲ ಮಾತ? ಸಂಗೀತ, ನೀ ನಮ್ ಮಾರಿ ನೋಡ್ಲಿಕ್ಕಂದ್ರು ಮುಂದೆ ನಿನ್ ಜೀವನ ನೋಡಕೋ. ನಮ್ ತಮ್ಮನ್ ರಮೇಶನ್ ಮಾರಿ ನೋಡು. ನಿನಗೇನಾರ ಕಮ್ ಬಿತ್ತಂದ್ರ ಅವ್ನ ಕೇಳಿ ತಂದು ಕೊಡ್ತಾನ. ಆದ್ರ ಹಿಂಗ್ ಶಿಟಿಕ್ ಶಿಟಿಕ್ ಮಾಡುದು, ಅವ್ನ ಕಂಡ್ರ ಸೇಲಾರಂಗ್ ಮಾಡುದು ಮಾಡಕ್ ಹೋಗ್ಬೇಡ. ನಿನ್ನ ಕೈ ಮುಗಿತೀನಿ. ಇನ್ನ ಸಣ್ಣ ವಯಸ್ಸ, ಈ ವಯಸ್ಸಿನಾಗ ಸಂಸಾರ ಜೀವನ ಹಾಳು ಮಾಡ್ಕೋಬೇಡವಾ. ಮಾವ, ನಾ ಸ್ವಲ್ಪ ನಿಮ್ಮ ಹತ್ರ ಬೇರೆ ವಿಷಯ ಮಾತಾಡ್ಬೇಕ್ರಿ. ಏನು ಬಾದ? ಸ್ವಲ್ಪ ಅದು ಯಾರು ಇಲ್ದ ಮಾತಾಡಿದ್ರೆ ಚಲೋ ರೀ. ಓರಿ ಯಾಕಿನ ಮನಸ್ಸಿನಾಗ ಏನೈತೆ ಅಂತೇಳಿ ತಿಳ್ಕೋರಿ. ಹೇಳ್ರಿ. ಯಾಕೋ ಜೋಲು ಹೋಯ್ತು ಇನ್ನಿ ನನ್ನ ಬಾಳ್ಯದಾಗ ಬಾಳ ಜೋಲು ಹೋಯ್ತು. ನೀ ಮೊದಲು ಹೇಳಿ ಏನಾಯ್ತ ರಮೇಶ? ಮತ್ತೆ ಸಂಗೀತ ಏನ್ರ ಅಂದನೆ? ಅಂದ್ರೆ ಎಷ್ಟೋ ಖುಷಿ ಇತ್ತು ವೈನಿ, ಆದ್ರೆ ಆಕಿ ಮಾಡಬಾರ್ದು ಜಗದಾನ ಮಾಡಕತ್ತ. ಹಿಂಗ್ಯಾಕ ಸುತ್ತಿ ಬೆಳೆಸಿ ಮಾತಾಡಕತ್ತೀಯೋ? ಏನಾತಂತ ಕಡ್ಡಿ ಮುರ್ದಂಗ ಹೇಳ. ಏನಂತ ಹೇಳು ವೈನಿ? ಹೇಳಿದ್ರು ನಿನ್ ತಿಳಿದಿಲ್ಲ, ಕಣ್ಣಾರಿ ಕಂಡ್ರು ನಿನ್ಗೆ ಅರ್ಥ ಆಗುದಿಲ್ಲ. ಅಣ್ಣನ ಜೊತೆ ನಾನು ಹಿಂತ ಸಲಿಗೆ ಬೆಳೆಸ ಅಂತ ಹೆಂಗ್ ಹೇಳುವೀನಿ? ಮಾತಾಡೋ ಮಾತು ಖರೆ ಐತೇನೋ? ಮನಿ ಮರ್ಯಾದೆ ನೋಡ್ಬೇಕಂದ್ರ ಈ ಮಾತ ಸುಳ್ಳು ಅನಿಸ್ತಿತ್ತು ವೈನಿ. ಆದ್ರೆ ನನ್ನ ಜೀವನ ನೋಡ್ಬೇಕಂದ್ರ ಈ ಮಾತ ಖರೆ ವೈನಿ. ರಮೇಶ, ನಿಮ್ಮನ್ನ ಇಂಥವಲ್ಲ ವಿಚಾರ ಮಾಡಿ ಮಾತಾಡೋ. ವೈನಿ ಅನ್ನ ಅಂತವಾಗಿ ವೈನಿ, ಆದ್ರೆ ಬೆಂಕಿಗೆ ಬೆಣ್ಣೆ ಕರಗಲಾರ್ದ ಇರ್ಸುತ್ತೇನೆ ವೈನಿ. ಶ್ರೀರಾಮಚಂದ್ರನಂಗಿರೋ ನನ್ನ ಗಂಡನ ತಪ್ಪಾಯ್ತೋ ಇಲ್ಲ ನಿನ್ ಸ್ವಾದ್ರತಿ ಮಗಳ ತಪ್ಪಾಯ್ತೋ ಇದನ್ನ ನನ್ನ ಕೈಯಾಗ ಬಿಡ. ವೈನಿ ಸತ್ಯ ತಿಳಿಯುವ ತನಕ ನಿನಗ ಅಣ್ಣಗಣ್ಣನ ಮಾರಿ ತೋರಿಸುದಿಲ್ಲ ವೈನಿ, ತೋರಿಸುದಿಲ್ಲ. ನನ್ನ ಗಂಡನ ಯಾಕೆ ನಿಮಗೆ ತೋರಿಸ್ತಕತ್ತಿ? ನನ್ನ ಗಂಡ ಏನಂತ ನನಗೆ ಗೊತ್ತೈತಿ.
ಅವ್ರು ನಿನ್ ಗಂಡ ಹೋಗಿತ್ತ ಮೊದಲ ನನ್ನ ಫಾದರ್ ಮಾವನದ ಮರಿಬೇಡ್ರಿ. ಸಂಗೀತಾ, ನೀ ಇಷ್ಟೆಲ್ಲ ಮಾತಾಡಕಳ್ತಿ, ಅವ್ರು ನಂಗ ತಾಳಿ ಕಟ್ಟಿದ ಗಂಡದನ, ಮರಿಬೇಡ. ಮನಸ್ಸಿರಿ ಮನಸ್ಸ, ನೀ ನನ್ನ ಫಾದರ್ ಮಾವಗ ಹೆಂಡತಾಗಿ ಬಂದಿರ್ಬೋದ, ಆದ್ರ ಸಣ್ಣಾಗಿರ್ತ ಈಗಿನ ತನಕನು ನಾವು ಗಂಡ ಹೆಂಡತಿ ತರನ ಬಂದಿವಿ, ಅದನ್ನ ನೀ ಮೊದಲು ತಿಳ್ಕೊ. ಮನೇನ ಸ್ವಾದೃತಿ ಮಗಳ ಅಂತೇಳಿ ನಿನ್ನ ನಮ್ಮ ರಮೇಶ್ಗೆ ಮದುವೆ ಮಾಡೈತಿ ಅಂತವ್ ನಡ್ಬಾರ್ಕ ಜಗಳ ಹಚ್ಚಿಡೋ ಕೆಲಸ ಮಾಡ್ತೇನೆ. ಅಕ್ಕ, ನನ್ ಗಂಡ ಏನು ಕೇಳಲ್ಲ, ನಮ್ ಮಾವನು ಏನು ಕೇಳಲ್ಲ, ನೀನು ನನ್ನಂಗ ನಡ್ಯಾಕ್ ಬಂದಕ್ಕಿ, ನೀ ಏನ್ ಕೇಳ್ತಿ ನನಗ? ಏನಂದಿ, ನಿನ್ನ ಗಂಡ ಏನು ಕೇಳಂಗಿಲ್ಲ, ನಿಮ್ ಮಾವನ ಏನು ಕೇಳಂಗಿಲ್ಲ, ನಾನು ಕೇಳಬೇಕಲ್ವ, ಯಾಕಂದ್ರ ನನ್ ತಾಳಿ ಕಟ್ಟಿದ ಗಂಡ ಅದನವ. ನನ್ ಕೇಳೋ ಬದ್ಲಿ ನಿನ್ ಗಂಡ ನನಗ್ ಕೇಳ ಹೋಗ. ನನ್ನ ಗಂಡ ಏನಂತ ನನಗೆ ಗೊತ್ತೈತಿ, ಗಂಡನ್ನ ಸಂಶಯ ಮಾಡಿ ಗಂಡನ್ ಕೇಳಿದಿರ್ತೈತಿಯ. ಹಿಂಗ್ ಕೇಳ್ತೀನಿ ಅಂತೇಳಿ ಸಿಟ್ಟಿ ಬರಕ್ ಹೋಗ್ಬೇಡ್ರಿ. ಊಟ ಹೋಗೋಳ್ದು, ನಿದ್ದೆ ಹತ್ತೆವಳ್ದು, ಮನ್ಸಿಗರ ಒಟ್ಟ ಸಮಾಧಾನ ಇಲ್ಲ. ಏನ್ ನಡ್ಯಾಕುಂತೈತಂತ ಅನ್ನೋದರ ಹೇಳ್ರಿ. ಏನಂತ ಹೇಳ್ಯ, ಇಲ್ಲದಲ್ಲ ಕತ್ತಿ ಕಟ್ಟಿ ಹೇಳ್ಯಾರ. ಏನ್ ನಡ್ಯಾಕೈತ ನಿನಗೆ ಗೊತ್ತೈತಿ, ಯಾಕ ನಿನ್ನ ಗಂಡನ ಮಗ ಅಟ್ಟ ನಂಬಿಕೆ ಇಲ್ಲೇನಾ? ನಂಬಿಕೆಯ ಕುಡಿಯನ್ ದೇವ್ರಕ್ಕಿಂತ ಹೆಚ್ಚಿಗೆ ನಂಬಿಕೆ ಐತ್ರಿ. ಆದ್ರ ಆ ಸಂಗೀತ ಮಾತಾಡು, ಸಂಗೀತನ ಮಾತು ನಂಬಿ ಸಂಶಯ ಮಾಡಿ ಸಂಸಾರ ಹಾಳು ಮಾಡ್ಕೋದು ಯಾರಿಗೆ ಬೇಕಾಗೈತೆ? ಆ ಹುಚ್ಚ ಹುಡುಗಿ ಹಂಗೆ ಯಾಕೆ ಮಾಡಾಕತ್ತೈತೆ ಅದು ನನಗೆ ಗೊತ್ತಾಗವಲ್ದು. ಇನ್ನು ನಿನಗೆ ಏನು ಕತಿ ಕಟ್ಟಿ ಹೇಳಿ, ಬೇಡ ಸುಮ್ಮನೆ ಇದನ್ನು ಕೆದರೋದು ಬೇಡ. ಅವ್ರ ಪೂರ್ತಿ ಅವ್ರು ಬದುಕಾಕೆ ಬಿಡೋಣ, ನಮ್ಮ ಪೂರ್ತಿ ನಾವು ಬಾಳೆ ಮಾಡೋದು. ಇದರ ನನ್ನ ಜೀವನ ಹಾಳಾಗಲಿ, ನಮ್ಮ ರಮೇಶನ ಜೀವನ ಹಾಳಾಗಲಿ, ನಮ್ಮ ಮನೆ ಮರ್ಯಾದಿನ ಅದ ಎಲ್ಲ. ನೀವೇನಾರ ಅಂತ ದಗ್ಧ ಮಾಡೋದ ಕರೆ ಆತಂದ್ರೆ ಆ ಶ್ರೀಶೈಲ ಮಲ್ಲಿಕಾರ್ಜುನ ಮೇಲೆ ಆನಿ ನೋಡ್ರಿ. ಯಾವ ಹೊತ್ತಿನಾಗ ಏನು ಮಾತಾಡ್ಬೇಕು, ಹೆಂಗೆ ಮಾತಾಡ್ಬೇಕು ಗೊತ್ತಿಲ್ಲ ನಿನಗೆ. ಮಾಡ್ಲಾರ್ತಪ್ಪ, ಮೈ ಮ್ಯಾಗ ಹಾಕೊಂಡು ದೇವ್ರ ಮ್ಯಾಗ ಬಾರ ಹಾಕಿದ್ರೆ ಹೆಂಗೆ ನಿನ ಗಂಡನ ಮ್ಯಾಗ ಅಟ್ಟು ನಂಬಿಕೆಲ್ಲ ನಿನಗೆ? ನಂಬಿಕೆ ಐತಿ, ಆಕಿ ಮನಸ್ಸಿನಾಗ ಏನು ಇಟ್ಕೋ ಕುಂತಾಳಂತೇಳಿ ಯಾರಿಗೆ ಗೊತ್ತೈತಿ? ಇನ್ನೊಬ್ಬರಿಗೆ ಮರ ಮರ ಅನಿಸಿ, ಇನ್ನೊಬ್ಬರು ಕಣ್ಣ ಕಣ್ಣೀರು ಹಾಕಿಸಿ ಅವ್ರು ನಕ್ಕೋತಿದ್ರೆ ಎಂದೂ ಅವ್ರಿಗೆ ಜಯ ಆಗೋದಿಲ್ಲ. ಸುಮ್ಮ ಆ ದೇವ್ರ ಮ್ಯಾಗ ಬಾರ ಹಾಕಿ ಬದುಕಾಕತ್ರ ಎಲ್ಲ ಒಳ್ಳೇದಾಕದ, ಇದನ್ನು ತಿಳ್ಕೊ. ನಿನ್ನ ಬಿಟ್ಟು ಅಂಥ ಚಟ ನಾ ಯಾವುದು ಮಾಡೋದಿಲ್ಲ, ಅಂತ ಬುದ್ಧಿ ನನಗಿಲ್ಲ. ಮಾತಿಗೊಮ್ಮೆ ನನ್ನ ಮಾವ ನನ್ನ ಗಂಡ ಇದ್ದಂಗ ಅಂತಾಳ, ಏನಿದ್ರ ಮಾತಿನ ಅರ್ಥ? ಸ್ವಾದೃತಿ ಮಗಳ ಸಣ್ಣಕ್ಕಿದ್ದಾಗೇನು ಹುಡುಗಾಟ ಮಾಡ್ತಾ ಅಂತೇಳಿ ನಾನು ಹುಡುಗಾಟ ಮಾಡ್ಕೋತಿದ್ದೆ, ಆದ್ರೆ ಈಗಕ್ಕೆ ನನ್ನ ತಮ್ಮನ ಹೆಂಡತಿಯಾಗಿ ಬಂದಾಳ, ಇನ್ನ ಆ ಬುದ್ಧಿಯಾಕಿ ಬಿಡವಳು. ಈಗ ನನಗೆ ನನ್ನ ತಮ್ಮನ ಮನಸ್ಸಿನಾಗ ಬಿರಕ್ ಮುಡಿಸ್ಯಾಳ. ತಿಳಿಸಿ ಬುದ್ಧಿ ಹೇಳ್ಬೇಕಂದ್ರ ಯಾರು ತಿಳ್ಕೊಳ್ಳೋರು ಇಲ್ಲಿ ಈಗಿನ ಕಾಲದಾಗ. ಒಂದ್ ಮಾತು ರಮೇಶನ್ ಕರೆದು ಏನಾರ ಮಾತಾಡ್ರಿ. ರಮೇಶನ ಕರೆದು ಮಾತಾಡ್ಲ, ತಿಂಗಳು ಒಪ್ಪತ್ತಾತ ಮನೆ ಮುಂದೆ ಹಾಯವಲ್ಲ ಮಾರಿ ತೋರಿಸೋಲ್ಲ ಅಣ್ಣ, ಯಾಕೆ ಹೆಂಗೆ ಅನ್ನೋ ಒಂದು ಮಾತು ಮಾತಾಡೋಲ್ಲ. ಅವನ ಮುಂದೆ ಏನಂತ ಮಾತಾಡ್ಲೆ, ಮಾರಿ ಹೆಂಗೆ ತೋರಿಸ್ಲಿ? ಅಣ್ಣ ತಮ್ಮರೊಳಗೆ ಸಂಗೀತ ಜಗಳ ಹಚ್ಚಬಾರ್ದಿತ್ತು. ಯಾಕೆ ರಮೇಶ ನಿಮ್ಮ ಅಣ್ಣನ ಜೋಡಿ ಮಾತಾಡಲೇನು? ಏನು ಮಾತಾಡೋಕು ಇನಿ, ಇಲ್ಲದಲ್ಲದ ಹೇಳಿ ನನ್ನ ಹೆಂಡತಿ ತಲೆ ತುಂಬ್ಯಾನ, ನನ್ನ ಸಂಸಾರನ ಮಟ ಹಚ್ಚಾನ. ಹಿಂಗ್ಯಾಕೆ ಮಾತಾಡ್ತೀಯೋ, ನಿಮ್ಮ ಅಣ್ಣನ ಮೇಲೆ ನಂಬಿಕೆ ಇಲ್ಲೇನು? ನಿಮ್ಮಣ್ಣ ಇಂಥ ದಗ್ಧ ಮಾಡ್ತಾನೆ. ಸಾಕು ಸುಮ್ಕುಂದ್ರು ವೈಣಿ, ನೀನು ಇವನ ಕಡೆ ಆಗಿ ಮಾತಾಡಕ್ಕೆ ಹೋಗ್ಬೇಡ, ಯಾರು ಹೆಂಗಂತ ನನಗೆಲ್ಲ ಗೊತ್ತಾಗ್ಬಿಟ್ಟೈತೆ. ರಮೇಶ, ಇಲ್ಲದಲ್ಲದ ಮಾತಾಡಿ ಮನಸ್ಸಿಗೆ ಮನಸ್ಸಿನ ಕೆಲಸ ಮಾಡಿಸ್ಬೇಡ. ನಿಮ್ಮ ಅಣ್ಣನ ಮೇಲೆ ಅಟ್ಟು ನಂಬಿಕೆ ಇಲ್ಲನಲೇ, ಏನೋ ಹುಚ್ಚ ಹುಡುಗಿ ತೀಲಾರ್ಕ ಹಂಗೆ ಮಾಡಾಕತ್ತದ. ಅಟ್ರ ಸಂಬಂಧ ನೀನು ತಿಂಗಳು ಒಪ್ಪತ್ತಾತ ಮಾರಿ ತೋರಿಸೋಲಿ, ನನ್ನ ಮುಂದೆ ಚಂದಾಗ ಮಾತಾಡೋಲಿ, ಮನೆ ಸಮೀಪ ಬರೋಲಿ, ಹಿಂಗ್ಯಾಕೆ ಮಾಡಾಕತ್ತೀವ? ಸುಮ್ ಕುಂದ್ರ ಓಣಿನ ಮಾಡೋದೆಲ್ಲ ಮಾಡಿ ಮಾತಿಗೂಳ ಹಚ್ಚಕ್ ಬರಬಾಡಿ ಇಲ್ಲಿ. ಅನೋನಪ್ಪ ನೀನು, ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋ ನಂಬುತಕ ನಿಂಗ ಅನೋನ, ಯಾರೇನು ಮಾಡೋಕ್ಕಾಗೋದಿಲ್ಲ. ರಮೇಶ ಸಂಗೀತನ ಬಾಯಿಗೆ ಬಂದಂಗೆ ಮಾತಾಡ್ತಲ್ಲ, ಅಕ್ಕಿನ ಸ್ವಲ್ಪ ಆಗ್ತಿದೆ.
ಮಾತಾಡಿನ ನೋಡ ನಿಮ್ಮ ಅಣ್ಣ ಅವನು ಹೆಂಗ್ ತಲೆ ತುಂಬಾತಾರ ನಡಿ ಇವರಿಬ್ರು ಹಿಂಗ್ ಮಾಡೋದು ನೋಡಿ ನನಗ ಎಲ್ಲಾರ ಊರ್ ಬಿಟ್ಟು ಹೋಗಂಗ ಅನ್ಸಕತೈತಿ ಎಂತ ಚಂದ ನಾ ಹಾಕಿದ ಉಗುಳು ದಾಟ್ಲಾರವ ಈಗ ಹೆಂಡತಿ ಮಾತಿಗೆ ಹಿಂಗ್ ಹೋಗ್ತಾನ ಅಂದ್ರ ನಾಳೆ ಇವನ್ ಸಂಸಾರ ಮಾಡ್ತಾನ ಯಾಕ ಅವನ್ ತಡೆ ಸುಮ್ಮನೆ ಹಾದ್ಯಾಗ ತಪ್ಪ ನಿಮ್ದಿಲ್ಲಂದ್ರ ಯಾರು ಯಾಕೆ ಕಳಿಸ್ತೀರಿ ಅಂಜು ಪ್ರಶ್ನೆ ಬಂದಿಲ್ಲ ಇಲ್ಲಿ ಓನ್ಯಾಗ ಹಾದ್ಯಾಗ ಸತ್ಯ ಕೇಳ್ದಿರ್ತೈತೇನ ಅವ್ರು ಬಾಯಿ ಮಾಡ್ತಾರ ನಾವು ಬಾಯಿ ಮಾಡ್ತೀವಿ ಬಾಯಿ ಮಾಡಿ ಊರ್ ಮುಂದೆ ಕೂಡ್ತಿರ್ತೈತೇನ ಮರ್ಯಾದೆ ಯಾವ್ದು ಆಗೋದು ನಮ್ದು ಮರ್ಯಾದಿ ಮರ್ಯಾದಿ ಅನ್ಕೊಂತ ಕುಂದ್ರಿ ಆಕಿ ನಾಳೆ ನಮ್ಗೆ ಏನ್ ದಾಳಿ ತಂದಿಡ್ತಾಳೋ ಯಾರಿಗೆ ಗೊತ್ತು ವಯಸ್ಸ ಆಕಿನ ವಯಸ್ಸು ಹಿಂಗ್ ಮಾಡಾಕತ್ತದ ಮತ್ತ ಸುಹಾದ್ರತ್ತಿ ಮಗಳತ್ ನಾವು ಸಲಿಗೆ ಕೊಟ್ಟೇವಲ್ಲ ಆ ಸಲಿಗೆ ಹೆಗಲ ಏರ್ಕುತ್ತದ ಯಾರೇನು ಮಾಡಕ್ ಬರುದಿಲ್ಲ ನನ್ನ ತಮ್ಮನ ಧೈರ್ಯ ಮಾಡಿ ಸ್ವಲ್ಪ ಶಾನೆ ಆದಂದ್ರ ಬಹಳ ಚಂದ ಸಂಸಾರ ಹೋಗ್ತದ ಪಾಪ ರಮೇಶರ ಏನ್ ಮಾಡ್ಬೇಕು ಸತ್ಯ ಯಾವ್ದು ಸುಳ್ಳು ಯಾವ್ದು ಅದಕ್ಕೇನು ತಿಳಿಯಂಗಿಲ್ರಿ ಎಲ್ಲಾ ತಿಳಿತದ ನನ್ನ ತಮ್ಮನು ಶಾನೆ ಅದ ಸ್ವಲ್ಪ ಕಾಯ್ದಿರ ನಿಮ್ಮನ್ನ ಏನು ತಪ್ಪು ಮಾಡಿಲ್ಲ ಅಂತೇಳಿ ನಿನ್ನ ಕೈಯ ಕಡ್ಡಿ ಕೊಟ್ಟು ಹೇಳಿದ್ರು ನಿನಗೆ ಯಾಕೆ ತಿಳಿಯವಲ್ದಪ್ಪ ನಂಬಲಾರ್ದ ಇನ್ನೇನ್ ಮಾಡ್ಬೇಕು ಇನಿ ಹೆಂಡತಿಗಾಕಿ ಗಂಡ ಬೇಡ ಮಾವನ ಬೇಕಂತಾಳ ಈ ಮಾತು ಕೇಳ್ಕೊಂಡ ಹೆಂಗ್ ಸಂಸಾರ ಮಾಡ್ಲಿ ಇನಿ ನಿನ್ನ ಹೆಂಡತಿ ಮುದ್ದ ಮಂಟಪನ ಜಗಳ ಹಚ್ಚಬೇಕಂತ ಮಾಡ್ಯಾಳ ನೀ ಶಾನೆ ಆಗೋ ಏನು ವೈನಿ ನೀನು ಅಣ್ಣನ ಜೋಡಿ ಸೇರಿ ಗಂಡ ಹೆಂಡತಿನ ಬೇರೆ ಮಾಡಕತ್ತಿಲ್ಲ ವೈನಿ ಆಕೆ ಈ ನಾ ತಾಳೆ ಕಟ್ಟಿನಿ ಏನಾದ್ರೂ ನುಂಗ್ಕೊಂಡು ಹೋಗಬೇಕಲ್ಲ ಒಡ ಹುಟ್ಟಿದ ಅಣ್ಣನಕ್ಕಿಂತ ಈಗ ಬಂದ ಹೆಂಡತಿನ ಹೆಚ್ಚಾದ್ಲ ನಿನಗೆ ವೈನಿ ಎಂತ ಅಂತಂದ್ರೆ ಆದ್ರೂ ಒಂದಲ್ಲ ಒಂದಿದನ ಬ್ಯಾರೆ ಆಗಬೇಕು ಅಂತವ್ರಾಗ ಒಡ ಹುಟ್ಟಿದ ಅಣ್ಣನ ಇಂತ ತೆಗೆದ ಮಾಡಕತ್ತಾನೆ ನಾನ್ ಹೆಂಡತಿ ಕಡೆಯಾಗಿ ಮಾತಾಡುದು ಏನ್ ದೊಡ್ಡ ತಪ್ಪು ವೈನಿ ಅಂದ್ರೆ ನಿಮ್ಮನ್ನ ತಪ್ಪಣ್ಣನೇನು ಅಂದ್ರೆ ನಿಮ್ಮನ್ನ ನಿಮ್ ಜೀವನದಾಗ ಹುಳಿ ಹಾಕತ್ತಾನೆ ಓ ಹುಚ್ಚ ನೀ ಒಂದೊತ್ತು ಊಟ ಮಾಡ್ಲಿಕ್ಕೆ ನಿಮ್ಮನ್ನ ಊಟನ ಬಿಡ್ತಿದ್ನೋ ಅಂದ್ರೆ ಈಗ ಅವ ಏನ್ ಮಾಡಕತ್ತಾನ ನಾ ಉಣ್ಣು ಎಡಿ ಒಳಗ ನನ್ನ ಒದ್ದ ಅವ ಊಟ ಮಾಡಕತ್ತಾನ ಒಡ ಹುಟ್ಟಿದ ಅಣ್ಣದಾನ ಒಂದ ಒಂದ್ ಮಾತಿಗೆ ಸುಮ್ಮದಿನಿ ಇದನ್ನೇನಾರ ನಾಳೆ ಊರು ಇರೋದ್ ಹೇಳಿದ್ಮಂದ್ರ ಚಪ್ಪಲಿ ಹೊಡೆದು ಊರು ಬಿಟ್ಟು ಹೊರಗೆ ಹಾಕ್ತಾರೆ ಸಾಕ ಪರಮೇಶ ಸಾಕು ಇನ್ನೊಂದು ಮಾತು ಮಾತಾಡಕ್ ಹೋಗಬೇಡ ನಿಮ್ಮ ಮಾತು ಕೇಳಿ ನನಗ ಸಾರ್ಥಕವಾಗ್ತದೆ ನಿಮ್ಮನ್ನ ಮರ್ಯಾದೆ ಅಂಜವ್ವ ನಿಮ್ಮನ್ನ ಅವ್ನ ಎಳ್ಳಿಗೆ ಅಂಜವ್ವ ಅಂತ ನಿಂತದೆಲ್ಲ ಕೆಲಸ ಮಾಡ್ತಾನಂತೇಳಿ ನಾ ಕನಸು ಮನಸಲ್ಲ ಹೊಂದ್ಕೊಂಡಿರ್ಲಿಲ್ಲಪ್ಪ ವೈನಿ ನೀ ನಂಬು ಬಿಡು ನನಗೇನಾಗುದೈತಿ ಇಲ್ಲಿ ಹಾಳಾಯಕತ್ತಿದ್ದು ನನ್ನ ಸಂಸಾರ ನಾ ಏನ ನಿಮ್ಮ ಜೋಡಿನ ಇದ್ನಂದ್ರ ನನ್ನ ಹೆಣ ಹೊರತಿರಿ ಪಟ್ಟ ನಂಗ್ ಬ್ಯಾರೆ ಮಾಡಕ್ ಹೇಳ್ಬಿಡ್ರಿ ಇರ್ಲಿಕ್ಕೆ ಎಲ್ಲರ ಕಣ್ಮರೆಯಾಗಿ ನಾನು ಬಿಟ್ಟು ಹೋಗ್ಬಿಡ್ರಿ ಬ್ಯಾರ ಮಾಡತ್ತ ಬ್ಯಾರ ಕಣತ್ತ ನಾ ಹಾಕಿದ್ಗಳು ದಾಟ್ಲಾರ ಮನುಷ್ಯ ಇವತ್ತು ಬ್ಯಾರೆ ಹಕ್ಕಿ ನಾನು ಮಾತು ಮಾತಾಡೋಣ ಅಂದ್ರ ರಗಡ ತಿಳಿ ತುಂಬ್ಯಾರ ಬಿಡೋ ಒಂದು ಏನ್ ಮಾಡೋಣ ಇನ್ನ ನಿಮ್ ಮಾತಂತ ಅವ ಕೇಳೋ ಲೆಕ್ಕದಾಗಿಲ್ಲ ಅವ್ರ ಜೀವನ ಅವ್ರು ನೋಡ್ಕೊಂಡು ಹೋಗ್ಲಿ ಬಿಟ್ಟು ಬಿಟ್ರಿ ಅವನ ಪಾಡಿಗ ಇರ್ಲಂತ ಅವ್ನ ಏನಾರ ಬ್ಯಾರ ಮಾಡಿದ್ರ ನನ್ನ ಮ್ಯಾಗಿದ್ ಕಳಂಕ ಅಚ್ಚಿ ಹಂಗ ಹಂಗ ಉಳಿದ್ಬಿಡ್ತೈತಿ ಸತ್ಯ ಏನಂತ ಗೊತ್ತ ಮಾಡಿ ಅವಂಗ ಮುಂದ್ ಬ್ಯಾರೆ ಆಗೋದು ಬಿಡುದು ಮಾತಾಡ್ತೀನಿ ಅಲ್ಲಿ ತಕ್ಕವ ಬ್ಯಾರಗಾಕ ನಾ ಬಿಡುದಿಲ್ಲ ಅದು ಆಗುದಿಲ್ಲ ಏನದು ಕಿರಿಕಿರಿ ಒಳಗಂಗ್ ಬದುಕ್ತಿರಿ ಆಗುದಾಗೈತಿ ಅವ್ನ್ ಎಷ್ಟ್ ಆಸ್ತಿ ಬರ್ತಾ ಅಷ್ಟ್ ಬರ್ದ್ ಕೊಟ್ಟು ಬಿಟ್ರಿ ನನ್ನ ಮುಂದವ 10 ರೂಪಾಯಿ ಬೇಡ್ಬೇಕಂದ್ರು ಹಿಂದೆ ಮುಂದೆ 1000 ಸಲ ಯೋಚನೆ ಮಾಡ್ತಿದ ಈಗ ಆಸ್ತಿ ಬೇಡಾಕತ್ತಾನಂದ್ರ ಅವನು ಸ್ವಂತ ಬುದ್ಧಿಯಿಂದ ಅವೇನೆ ಬೇಡಿಲ್ಲ ಇವತ್ ಹೆಂಡತಿ ಮಾತು ಕೇಳಿ ಆಸ್ತಿ ಬೇಡನ ನಾಳೆ ಊರ್ಲಾಕೊಂಡು ಸತ್ರು ಸತ್ತ ಅವನು ಈ ಕೈ ಬಿಟ್ಟು ಅಂದ್ರ ಅವನ ಜೀವನ ನಡು ನೀರಾಗ ಕೈ ಬಿಟ್ಟಂಗ ಆಕೈತಿ ಹೊಳ್ಯಾಗ ಕುಂಚಿಯನ್ ತೊಳದಂಗ ಅಕ್ಕದ ನಿನಗೆ ತಿಳಿ ಮಾತಲ್ಲ ಸುಮ್ಮನೆ ಕುಂದ್ರ ನಿಮಗ ಹೆಂಡತಿಕ್ಕಿಂತ ಸಂಗೀತದ ಸೇತು ಅನ್ಸತ್ತ ಅದಕ್ಕ ಆಸ್ತಿ ಪಾಳು ಮಾಡ್ಕೊಡಕ ನಾಯಕ ಅಂತೀರಿ ತಮ್ಮ ಅದವ ತಿಳ್ಕೊಳಕ್ ತಯಾರಿಲ್ಲ ನನ್ನ ಜೊತೆಯಾಗಿ ಬಂದ ಬಹಳ ಸಂಗಾತಿ
ನೀರ ತಿಳ್ಕೊಂಡ ನಾನು ಅರ್ಥ ಮಾಡ್ಕೋತಿ ಅಂತ ಮಾಡಿದೆ. ನೀನು ಹಿಂಗೆ ಮಾಡಕತ್ತಿ ಅಲ್ಲ ರಮೇಶ, ನಿನಗೆ ಸತ್ಯ ತಿಳಿಬೇಕಂದ್ರೆ ಇದೊಂದು ವಿಷಯೊಳಗೆ ನಾನು ನಿನಗೆ ಕೆಟ್ಟ ಆಗಬೇಕು. ಮುಂದಿನ ದಾರಿನೇ ಇಲ್ಲ. ಸಂಗೀತ ತಪ್ಪು ಮಾಡಿರೋ, ನಾ ತಪ್ಪು ಮಾಡಿನೋ, ಇದ್ರೆ ಯಾರು ತಪ್ಪು ಐತಿ, ಯಾರು ಒಳ್ಳೆಯವರು ಯಾರು ಕೆಟ್ಟವ್ರು ತಿಳ್ಕೊಬೇಕಂದ್ರೆ ನಾ ಹೇಳ್ದಂಗೆ ನೀವು ಇಬ್ಬರು ಕೇಳ್ರಿ ಅಂದ್ರೆ ಮನೆ ಮರ್ಯಾದೆ ಸ್ವಲ್ಪ ಉಳಿತೈತಿ. ಯಾರು ಒಳ್ಳೆಯವರು ಯಾರು ಕೆಟ್ಟವ್ರು ಅಂತೇಳಿ ಎಲ್ಲರಿಗೂ ಗೊತ್ತಾಕೈತಿ. ವೈನಿ, ಏನು ಅವ್ನು ಮಾತು ಏನು ಮಾಡ್ಬೇಕಂತ ಕೇಳ. ನೋಡ, ನಿನ್ನ ಮೈದಿನ ಮಾತು ಸ್ವಲ್ಪ ನೋಡ, ಏನೂ ಮಾಡ್ಲಾರ ಅಣ್ಣನ ಮ್ಯಾಗ ಇಷ್ಟು ತಪ್ಪು ಹೊರಸಾಗ್ತಾನ ಅಂದ್ಬಿಡಕ್ಕ ಇನ್ನು ಅನ್ಸೋಕೊಂಡ್ರು ನನ್ನ ಕೈಲಿ ಆಗೋದಿಲ್ಲ. ಎಂದಿಗೂ ಮತ್ತಿ ಮಾತಾಡಲ್ಲ ಅವ ಆಸ್ತಿ ಕೇಳ್ಯಾನ, ಎಂದಿಗೂ ಮತ್ತಿ ಮಾತಾಡಲಾರ ನಂಗೆ ತಿಚ್ಚು ಮಾತಾಡ್ಯಾನ. ಸತ್ಯ ಏನಂತ ಗೊತ್ತಾಗ್ಬೇಕಂದ್ರೆ ನನ್ನ ದಾರಿನ ಹಿಡಿಯಬೇಕು. ಅಲ್ಲಿ ತಕ್ಕ ನೀನು ನೀನು ಕೇಳಕ್ಕೋದ ಏನ್ ರಚಿ ಕಮ್ಮಿ ಆದಿತ್ಯ ಅವ ಬ್ಯಾರಕಿನಂತನ ಬ್ಯಾರ ಮಾಡ್ಬಿಡೆ. ಒಬ್ಬೊಬ್ಬ ಮನುಷ್ಯ ಒಂದೊಂದು ತರ ಮಾತಾಡಿದ್ರ ಮನಿ ಅನ್ನೋದು ಸಂಸಾರ ಅನ್ನೋದು ಎಷ್ಟು ತೆರಿಗೆ ಹೇಳ್ದಂಗ ಕ್ವಾನ್ ಕೆರೆ ಹೇಳ್ದಂಗ ಆಕೈತಿ. ಸತ್ಯ ಏನಂತ ಗೊತ್ತಾಗ್ಬೇಕಂದ್ರ ನನ್ನ ದಾರಿನ ಹಿಡಿಯಬೇಕು. ಇವನು ಸತ್ಯವಾಗಿದೆ ಸುಡುಗಾಡ್ದ ಸುಡು, ಮೊದಲು ಅವನು ಬ್ಯಾರೆ ಮಾಡತ್ತೆ. ಸತ್ಯ ಒಯ್ದು ಸುಡುಗಾಡ ಸುಡಬೇಕ. ನಿನಗೆ ಗೊತ್ತಾಗೈತೋ ತಮ್ಮ ಯಾವುದು ಸತ್ಯ ಯಾವುದು ಸುಳ್ಳು ಅಂತೇಳಿ. ಅವ್ರ ಸಂಸಾರ ಹಾಳಾಗೋದ್ರಾಗ ಸತ್ಯ ಬಯಲು ಮಾಡ್ರಿ, ಇಲ್ಲಾಂದ್ರ ಅವ್ರನ್ನ ಬ್ಯಾರ ಮಾಡ್ರಿ. ಅಲ್ಲಿ ನೀನು ಸತ್ಯ ಬಯಲು ಮಾಡತ್ನಂದ ಸ್ವಲ್ಪ ಕಾದ್ ನೋಡ್ಲೇನು. ನೀನು ಕಾಳ್ಕೊಂಡು ಹೋಗಪ್ಪ. ತಮ್ಮ ಅದವ ಸುಳ್ಳು ಯಾವುದು ಸತ್ಯ ಯಾವುದು ಸ್ವಲ್ಪ ಕಾದ್ ನೋಡ್ಬೇಕ. ಯಾಕಂದ್ರ ಹಾಲು ಕುದ್ದಷ್ಟ ಕೆನಿ ಬರ್ತೈತಿ, ಸಂಸಾರದಾಗ ಕಾಳ್ಕೊಂಡು ಹೋದಷ್ಟ ಸಂಸಾರ ಚಂದ ಆಕೈತಿ. ಅಣ್ಣ ತಮ್ಮ ಹಾಲ ಚೆನ್ನಾಗಿನ ಕುಡ್ಸಾಕತ್ತಾರ, ಅದ್ರಾಗ ಉಪ್ಪು ಹೋಗಿ ಕೆಲಸ ನಂದ.